ಸೊ ಹಾಯ್ ಗೈಸ್, ಇದು ಏರ್ ವಾಷಿಂಗ್ ಮಿಷಿನು. ಇದು ಈಗ ರೀಸೆಂಟಾಗಿ ತೊಗೊಂಡಿದ್ದು. ಇದರಲ್ಲಿ ಏನೇನು ಬೆನಿಫಿಟ್ಟು, ಏನೇನು ಫ್ಯೂಚರ್ಸ್ ಉಂಟಂತ ಇವತ್ತು ನಾನು ಹೇಳ್ಕೊಡೋಕೆ ಹೋಗ್ತೀನಿ. ಇದು ಪರ್ಚೇಸ್ ಮಾಡ್ಬೇಕಾದ್ರೆ ಅದರಲ್ಲಿ ಮಿಷಿನ್ ಜೊತೆ ಇದೊಂದು ಪೈಪ್ ಸಿಗುತ್ತೆ. ಅದು ಟ್ಯಾಪಿಂದ ಡೈರೆಕ್ಟ್ ನೀರು ವಾಷಿಂಗ್ ಮಿಷಿನ್ಗೆ ಹೋಗೋದು. ನೆಕ್ಸ್ಟ್ ಒಂದು ವೇಸ್ಟ್ ಪೈಪ್ ಸಿಗುತ್ತೆ. ಇದೆರಡು ಮಿಷಿನಲ್ಲೇ ಇರುತ್ತೆ. ಆಮೇಲೆ ಒಂದು ಮ್ಯಾನ್ಯುವಲ್ ಬುಕ್ ಕೊಡ್ತಾರೆ, ವಾರಂಟಿ ಕಾರ್ಡು. ಆಮೇಲೆ ಇದ್ರ ಫ್ಯೂಚರ್ಸ್ ಏನುಂಟು, ಆಮೇಲೆ ಇದ್ರ ಬಾಡಿಗೆ ಫುಲ್ಲು ಮಿಷಿನ್ಗೆ 12 ಇಯರ್ಸು ವಾರಂಟಿ ಕಾರ್ಡ್ ಉಂಟು. ಮತ್ತು ಈ ಡಿಸ್ಪ್ಲೇಗೆ ಅಂತಲೇ ಟೂ ಇಯರ್ಸ್ ವಾರಂಟಿ ಕೊಟ್ಟಿದ್ದಾರೆ. ಇದರಲ್ಲಿ ಏನೇನು ಫ್ಯೂಚರ್ಸ್ ಉಂಟು, ಹೆಂಗೆ ಯೂಸ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಇದು ರಿವ್ಯೂ ಮಾಡ್ತಾ ಇರೋದು ಈ ವಿಡಿಯೋ. ಇದರಲ್ಲಿ ಆಪ್ಷನ್ಗಳು ಏನುಂಟು ನೋಡೋಣ ಬನ್ನಿ. ಫಸ್ಟು IR ವಾಷಿಂಗ್ ಮಿಷಿನು. ಇದರಲ್ಲಿ 7.5 kg ಲೋಡೆಡ್ದು ತಗೊಂಡಿರೋದು. ನೆಕ್ಸ್ಟ್ ಇದರಲ್ಲಿ ಆಪ್ಷನ್ಗಳು ಹೇಳ್ತೀನಿ ನೋಡಿ. ಇದು ಪವರ್ ಬಟನ್ನು, ಇಲ್ಲಿ ಪ್ರೋಗ್ರಾಮ್ ಉಂಟು, ಇಲ್ಲಿ ಪ್ರೋಗ್ರಾಮು, ಇಲ್ಲಿ ಸ್ಟಾರ್ಟು ಫೋರ್ಸ್ ಬಟನ್ ಉಂಟು. ಇದರಲ್ಲಿ ಏನುಂಟು ಅಂದರೆ ಇದು ವಾಟರ್ ಲೆವೆಲು, ನೆಕ್ಸ್ಟು ವಾಶ್ ಟೈಮು, ರೈನ್ಸ್ ಟೈಮು, ಸ್ಪಿನ್ ಟೈಮು, ಡಿಲೇ ಅಂತ ಉಂಟು. ಇದನ್ನ ಹೇಗೆ ಟೈಮ್ ಸೆಟ್ ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಜಸ್ಟ್ ಇಲ್ಲಿ ನೋಡಿ 9 to 10, 7 to 8, 5 to 6, 3 to 4, 1 to 2. ಆಮೇಲೆ ಇಲ್ಲಿ ಚೈಲ್ಡ್ ಲಾಕ್ ಉಂಟು. ಇಲ್ಲಿ ಟಬ್ ಕ್ಲೀನು ಇದಕ್ಕೆ ಬೇರೆ ಪ್ರೋಸೆಸ್ ಉಂಟು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ಚೈಲ್ಡ್ ಲಾಕು, ಇಲ್ಲಿ ಸೆಟ್ ಮಾಡ್ಕೋಬೋದು. ಇಲ್ಲಿ ಇದನ್ನ ಇನ್ನೊಂದು ಬರ್ತದೆ ಸೆಟ್ ಅಂತ, ಅದನ್ನ ಮಾಡ್ಬೋದು. ನೆಕ್ಸ್ಟ್ ಇದು ಸ್ಟಾರ್ಟ್ ಬಟನ್ನು. ಇದು ಹೆಂಗೆ ಯೂಸ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದ್ರ ಫ್ಯೂಚರ್ಸ್ ನೋಡಿ. ಇದು ಏನಿಲ್ಲ, ಹಿಂಗೆ ಎತ್ತಿದ್ರೆ ಈಗ ಸಡನ್ನಾಗಿ ಹಿಂಗೆ ಬಿಟ್ಬಿಟ್ರೆ ಅದು ನಮ್ಮ ಕೈ ಮೇಲೆ ಬಂದು ಹೊಡಿತದೆ ಅಂತ ಹೇಳ್ತಿದ್ರು ನೋಡಿ. ಅದರಾಗ ಅದೇ ಡೌನ್ ಆಯ್ತು ಉಂಟು. ಇದು ಏನು ಪ್ರಾಬ್ಲಮ್ ಇಲ್ಲ, ಹಿಂಗೆ ಬಿಟ್ರೆ ಕೈಗೇನು ಹೊಡೆಯೋದಿಲ್ಲ. ನೆಕ್ಸ್ಟು ಇದರೊಳಗೆ ಸ್ಟೀಲ್ ಬಾಡಿ ಕೊಟ್ಟಿದ್ದಾರೆ. ಸ್ಟೀಲ್ ಬಾಡಿ, ಇಲ್ಲಿ 2 ಫಿಲ್ಟರ್ ಕೊಟ್ಟಿದ್ದಾರೆ. ಇಲ್ಲೊಂದು ಫಿಲ್ಟ್ರು ನೋಡಿ. ಜಸ್ಟ್ ಓಪನ್ ಮಾಡಿ ಇದರಲ್ಲಿ ಲಾಸ್ಟ್ ಟೈಮ್ ವಾಶ್ ಮಾಡಿದ್ದು ಗಲೀಜು ಹಂಗೆ ಉಂಟು, ತೆಗ್ದಿಲ್ಲ. ಸೊ ಇದರಲ್ಲಿ ಹಿಂಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ, ಈ ಥರ ಹಿಂಗೆ ಓಪನ್ ಮಾಡಿ ಗಲೀಜಿದ್ರೆ ಕ್ಲೀನ್ ಮಾಡ್ಕೊಳ್ಳೋದು ತಂದು ಕೊಟ್ಟಿದ್ದಾರೆ. ಆ ಕಡೆ ಸೈಡು ಇದೇ ಥರ ಫಿಲ್ಟ್ರ್ ಉಂಟು. ನೋಡಿ, ಇದರಲ್ಲೂ ಇದೆ ಸ್ವಲ್ಪ ಕಸ. ಲಾಸ್ಟ್ ಟೈಮ್ ವಾಶ್ ಮಾಡಿಬಿಟ್ಟು ಕ್ಲೀನೇ ಮಾಡಿಲ್ಲ. ಈ ಥರ ಕ್ಲೀನ್ ಮಾಡ್ಕೋಬೋದು. ಸೊ ಆಮೇಲೆ ಮಾಡ್ಕೋತಾರೆ. ಸೊ ಇದಷ್ಟೇ, ಜಸ್ಟ್ ಇಷ್ಟೇ. ಒಳ್ಳೆ ಸ್ಟೀಲ್ ಕವರ್ ಉಂಟು, ಒಳಗಡೆ ಚೆನ್ನಾಗುಂಟು. ನೆಕ್ಸ್ಟು ಇಲ್ಲಿ ಪೌಡರು, ಇದು ಸರ್ಪು ಹೇಗೆ ಹಾಕೊಳ್ಳೋದು ಅಂತ ಅದ್ರದ್ದು ಉಂಟು. ಇದು ಆಟೋಮೆಟಿಕ್ಕು. ಇದರಲ್ಲಿ ನಾವು ಕೈಯಿಂದ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲಿ ಹಾಕಿದ್ರೆ ಅದೇ ಇದು ಮಾಡ್ಕೋತದೆ. ಇದು ಇಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಟೈಮ್ನ ಹೇಗೆ ಸೆಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ಬರೀ ರಿವ್ಯೂ ಮಾತ್ರ ಮಾಡಿರೋದು. ಸೊ ಅಷ್ಟೇ. ಓಕೆ, ಥ್ಯಾಂಕ್ ಯು. ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.